ಹಿಂದೂ ಧರ್ಮದಲ್ಲಿ ಮಹಾಶಿವರಾತ್ರಿ ಬಹಳ ಮುಖ್ಯವಾದ ದಿನ. ಈ ದಿನ ರಾತ್ರಿ ಈ ಉಪವಾಸ ಇದ್ದು ಶಿವನನ್ನು ಪೂಜಿಸಿದರೆ ಶಿವನ ಪರಿಪೂರ್ಣ ಕೃಪೆ ಲಭಿಸುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ಸು, ಸುಖ, ಸಂಪತ್ತು, ಜೀವನದಲ್ಲಿ ವೃದ್ಧಿಯಾಗುತ್ತೆ ಅನ್ನುವಂಥ ನಂಬಿಕೆ. ಸಾಮಾನ್ಯವಾಗಿ ಮಹಾಶಿವರಾತ್ರಿಯ ದಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿ ತಿಥಿ ಎಂದು ಬರುತ್ತೆ. ಈ ವರ್ಷ ಮಹಾಶಿವರಾತ್ರಿ March 8 ಶುಕ್ರವಾರ ಆಚರಿಸಲಾಗ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನದಂದು ಅತ್ಯಂತ ಅಪರೂಪದ ಮತ್ತು ವಿಶೇಷವಾದ ಯೋಗ ರೂಪುಗೊಳ್ತಾ ಇದೆ. ಈ ಯೋಗ ಸುಮಾರು 300 ನಂತರ ಈ ರೀತಿಯಾದಂತಹ ಒಂದು ಯೋಗ ಅಭಿವೃದ್ಧಿಗೊಂಡಿರುವಂಥದ್ದು. ಈ ಯೋಗದ ಪ್ರಭಾವ ಎಲ್ಲ ರಾಶಿಚಕ್ರ ಚಿಹ್ನೆಗಳಲ್ಲೂ ನೋಡಬಹುದಾದರೂ ಕೆಲವು ರಾಶಿಚಕ್ರ ಚಿಹ್ನೆಗಳು ಶಿವನ ವಿಶೇಷವಾದ ಅನುಗ್ರಹವನ್ನು ಪಡೀತವೆ. ಈಗ ಹಾಗಾದರೆ ಆ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಈ ವರ್ಷ ಶಿವಯೋಗ ಮಹಾಶಿವರಾತ್ರಿಯ ದಿನದಂದು ಬೆಳಿಗ್ಗೆ 4:45 ಪ್ರಾರಂಭವಾಗುತ್ತೆ. ಹಾಗೆ ದಿನ ಇಡೀ ಮುಂದುವರಿಯುತ್ತೆ. ಸರ್ವಾರ್ಥ ಸಿದ್ಧಿಯೋಗ ಬೆಳಿಗ್ಗೆ 6:45 ಆರಂಭ ಆಗಿ ಬೆಳಿಗ್ಗೆ 10:41 ನಡೆಯುತ್ತೆ. ಈ ಎರಡು ಯೋಗಗಳು ಮಹಾಶಿವರಾತ್ರಿಯ ದಿನದಂದು ಸಂಭವಿಸಲಿದೆ. ಅಲ್ಲದೆ ಈ ದಿನದ ಗ್ರಹಗಳ ಸ್ಥಾನವನ್ನು ನೋಡೋದಾದರೆ ಮಕರ ರಾಶಿಯಲ್ಲಿ ಮಂಗಳ ಮತ್ತು ಚಂದ್ರ ಸೇರಿ ಚಂದ್ರಮಂಗಳ ಯೋಗವನ್ನು ರೂಪಿಸ್ತಾರೆ. ಹಾಗೆ ಶನಿ, ಸೂರ್ಯ ಮತ್ತು ಶುಕ್ರರು ಕುಂಭರಾಶಿಯಲ್ಲಿ ತ್ರಿಗ್ರಹ ಯೋಗವನ್ನು ಮತ್ತು ಮೀನರಾಶಿಯಲ್ಲಿ ಬುಧ ಮತ್ತು ರಾಹುಗಳು ಸಂಚರಿಸ್ತವೆ. ಇದು ಗ್ರಹಗಳ ಸಂಚಾರ ಆ ದಿನ, ಅಂದರೆ ಶಿವರಾತ್ರಿಯ ದಿನ ಗ್ರಹಗಳ ಸಂಚಾರ ಈ ರೀತಿಯಾಗಿರುತ್ತೆ. ಇಂತಹ ಗ್ರಹಗಳ ಸ್ಥಾನ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಬಹಳ ಅದ್ಭುತವಾದ ಯೋಗವನ್ನು ಮತ್ತು ಆಶೀರ್ವಾದವನ್ನು ಕರುಣಿಸಲಿದೆ. ಹಾಗಾದರೆ ಯಾವ ರಾಶಿಯವರು ಈ ಯೋಗಗಳಿಂದ ಅದೃಷ್ಟವನ್ನು ಪಡೆಯಲಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಮಹಾಶಿವರಾತ್ರಿಯ ದಿನ ಶಿವನ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಈ ರಾಶಿಚಕ್ರ ಚಿಹ್ನೆಗಳ ಆಶಯಗಳು ಈಡೇರ್ತವೆ. ಏನೇ ಆಶಯಗಳಿದ್ದರೂ ಕೂಡ ಬಹಳ ದಿನಗಳಿಂದ ಇರುವಂತಹ ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ. ಹಣಕಾಸಿನ ನಿರಂತರ ಹರಿವಿರುತ್ತೆ ಮೇಷರಾಶಿಯವರಿಗೆ. ಉದ್ಯೋಗಿಗಳಿಗೆ, ಮೇಷರಾಶಿಯ ಉದ್ಯೋಗಿಗಳು, ಸಂಬಳ ತಗೊಳ್ಳುವಂಥವ್ರು ಅಂಥವರಿಗೆ ಕಚೇರಿಯಲ್ಲಿ ಬಡ್ತಿ ದೊರೆಯಲಿದೆ. ಆದಾಯದಲ್ಲೂ ಕೂಡ ಹೆಚ್ಚಳ ಆಗಲಿದೆ, ಅಂದರೆ ನಿಮ್ಮ ಸ್ಯಾಲ್ರಿಯಲ್ಲೂ ಕೂಡ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಕಠಿಣ ಪರಿಶ್ರಮ ಫಲ ಕೊಡುತ್ತೆ. ಇಲ್ಲಿಯವರಿಗೆ ಮಾಡಿರುವಂಥ ಯಾವುದೇ ಪರಿಶ್ರಮ ಇದ್ದರೂ ಕೂಡ ಅದರಿಂದ ಫಲವನ್ನು ನೀವು ಶಿವರಾತ್ರಿಯ ಸಂದರ್ಭದಲ್ಲಿ ಪಡೆದುಕೊಳ್ತೀರಿ. ನಿಮ್ಮ ನಾಯಕತ್ವ ಗುಣಗಳು ಇನ್ನಷ್ಟು ಉತ್ತಮಗೊಳ್ಳುತ್ತವೆ. ವ್ಯಾಪಾರದಲ್ಲಿನ ಸಮಸ್ಯೆಗಳು ಏನಾದರೂ ಇದ್ದರೂ ಕೂಡ ಅದು ದೂರವಾಗುತ್ತೆ. ಮುಕ್ತಿಯನ್ನು ಆ ಸಮಸ್ಯೆಗಳಿಂದ ಮುಕ್ತಿ ಪಡೀತೀರಿ. ವ್ಯಾಪಾರಸ್ಥರು ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ ಮತ್ತು ಹೊಸ ಆದಾಯದ ಮೂಲಗಳು ಉದ್ಭವಿಸ್ತವೆ. ಬೇರೆ ಬೇರೆ ಕಡೆಗಳಿಂದ ಮೇಷರಾಶಿಯವರು ಆದಾಯವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಮಹಾಶಿವರಾತ್ರಿಯ ದಿನದಂದು ವಿಶೇಷ ಯೋಗದಿಂದ ಶಿವನ ಅನುಗ್ರಹ ದೊರೆಯುತ್ತೆ. ವೃತ್ತಿಯ ವಿಷಯದಲ್ಲಿ ಪ್ರಗತಿಗೆ ಅವಕಾಶ ಇದೆ. ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಕಾರ್ಯಕ್ಷೇತ್ರ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಹೆಚ್ಚಿನ ಪ್ರಗತಿ ಹೊಂದೋದಕ್ಕೆ ಹೆಚ್ಚಿನ ಅವಕಾಶಗಳು ಸಿಗ್ತವೆ. ಹಾಗೆ ನೀವು ಮಿಥುನ ರಾಶಿಯ ಜನರು ಉದ್ಯಮಿಗಳಾಗಿದ್ದರೆ ಅಥವಾ ಯಾವುದಾದ್ರೂ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ನೀವು ಹೊಸ ವ್ಯವಹಾರಗಳನ್ನು ಮಾಡುವ ಸಾಧ್ಯತೆ ಈ ಸಂದರ್ಭದಲ್ಲಿ ನಿಮಗೆ ಒದಗಿ ಬರುತ್ತೆ. ಮತ್ತು ಈ ವ್ಯವಹಾರದ ಸಂದರ್ಭದಲ್ಲಿ ಮಾಡುವಂಥ ಒಪ್ಪಂದ ಭವಿಷ್ಯದಲ್ಲಿ ನಿಮಗೆ ಉತ್ತಮ ಆರ್ಥಿಕ ಪ್ರಯೋಜನವನ್ನು ಕೊಡುತ್ತೆ. ಅಂದರೆ ಹಣಕಾಸಿನ ನಿಟ್ಟಿನಲ್ಲಿ ನಿಮಗೆ ಪ್ರಯೋಜನವಾಗಿರುತ್ತೆ, ಲಾಭವನ್ನು ನೀಡುತ್ತೆ. ಮಿಥುನ ರಾಶಿಯವರು ಬಂಧುಗಳಿಂದ ಅನೇಕ ಲಾಭಗಳನ್ನು ಪಡೀತೀರಿ. ಬೇರೆ ಬೇರೆ ರೀತಿಯಾದಂತಹ ಲಾಭಗಳು, ಅದು ಹಣದ ವಿಚಾರ ಇರಬಹುದು, ಬೇರೆ ಬೇರೆ ವಿಚಾರಗಳಿರಬಹುದು, ಅದರಿಂದ ಲಾಭವನ್ನು ಪಡೀತೀರಿ. ಶಿವನ ಕೃಪೆಯಿಂದ ಬಹುಕಾಲದಿಂದ ಬಾಕಿ ಉಳಿದಿರುವಂಥ ಯಾವುದೇ ಕೆಲಸಗಳಿದ್ದರೂ ಕೂಡ ಮಿಥುನ ರಾಶಿಯವರು ಈ ಶಿವರಾತ್ರಿಯ ಸಂದರ್ಭದಲ್ಲಿ ನೀವು ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ, ಕಂಪ್ಲೀಟ್ ಮಾಡ್ತೀರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಹಾಶಿವರಾತ್ರಿ ದಿನದಂದು ಶಿವನ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ. ಅಲ್ಲದೆ ಶಿವನ ಕೃಪೆಯಿಂದ ಕೈತುಂಬ ಹಣ ಗಳಿಸುವಂಥ ಅವಕಾಶವೂ ಕೂಡ ಸಿಂಹರಾಶಿಯವರಿಗೆ ಒದಗಿ ಬರುತ್ತೆ. ಅವಕಾಶ ಇದೆ, ಅದಕ್ಕೆ ನಿಮ್ಮ ಪ್ರಯತ್ನ ಬೇಕು. ಜಂಟಿ ಉದ್ಯಮಗಳನ್ನು ಮಾಡುವವರು ಉತ್ತಮ ಲಾಭವನ್ನು ಪಡೀತಾರೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಕೆಲಸಗಳನ್ನು ಮಾಡ್ತಾ ಇದ್ದರೆ ಅಥವಾ ಯಾವುದಾದ್ರೂ ಉದ್ಯಮವನ್ನು ಮಾಡ್ತಾ ಇದ್ದರೆ, ಬಿಸ್ನೆಸ್ ಮಾಡ್ತಾ ಇದ್ದರೆ, ಖಂಡಿತವಾಗಲೂ ಅಂಥ ಬಿಸ್ನೆಸ್ಗಳಲ್ಲಿ ಸಿಂಹರಾಶಿಯವರು ಲಾಭವನ್ನು ಪಡೀತಾರೆ. ಉತ್ತಮ ಆರ್ಥಿಕ ಲಾಭ ದೊರೆಯುವಂಥ ಸಾಧ್ಯತೆ ಇದೆ. ಸಾಲದ ಸುಳಿಯಲ್ಲಿ ಇಲ್ಲಿವರೆಗೆ ಸಿಲುಕಿದ್ದರೆ
ಈ ಶಿವರಾತ್ರಿ ಸಂದರ್ಭದಲ್ಲಿ ನೀವು ಅದರಿಂದ ಮುಕ್ತಿ ಪಡಿತೀರಿ, ಸಾಲದಿಂದ ಮುಕ್ತಿ ಪಡಿತೀರಿ. ಯಾಕಂದರೆ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ, ಅದರಿಂದ ಆ ಮೂಲಕವಾಗಿ ನೀವು ಎಲ್ಲ ಸಾಲ ಸೌಲಭ್ಯಗಳನ್ನು ನೀವು ತೀರಿಸೋದಕ್ಕೆ ಸಾಧ್ಯವಾಗುತ್ತೆ. ಹೊಸ ವಾಹನ, ಮನೆ, ಆಸ್ತಿ ಖರೀದಿಸುವಂತಹ ನಿಮ್ಮ ಆಸೆ ಏನಿದೆ ಅದನ್ನು ಈ ಸಂದರ್ಭದಲ್ಲಿ ಸಿಂಹರಾಶಿಯವರು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಶಿವ ಮತ್ತು ಪಾರ್ವತಿಯ ಕೃಪೆಯಿಂದ ದಾಂಪತ್ಯ ಜೀವನ ಕೂಡ ಉತ್ತಮವಾಗಿರುತ್ತೆ. ಈ ಮೂರು ರಾಶಿಯವರು ಮೇಷ, ಮಿಥುನ ಮತ್ತು ಸಿಂಹರಾಶಿಯವರಿಗೆ ಶಿವರಾತ್ರಿಯಂದು ಅಪರೂಪದ ಏನು ಎರಡು ಯೋಗಗಳು ಏನಾಗ್ತಾ ಇದೆ, ಈ ಎರಡು ಯೋಗಗಳು ಕೂಡ ಫಲವನ್ನು ಕೊಡ್ತಾ ಇವೆ. ಈ ಎರಡು ಯೋಗಗಳು ಕೂಡ ಶಿವಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ, ಇದೆರಡು ಕೂಡ ನಿಮ್ಮ ಜೀವನದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ 18 ಕರ್ನಾಟಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು.